ಬಾಂಡ್ 007. ಈ ಹೆಸರನ್ನ ಕೇಳಿದ ತಕ್ಷಣ ಒಮ್ಮೆ ನಮ್ಮ ಕಣ್ಣು ಕಿವಿಗಳು ಎರಡೂ ಅರಳತ್ತೆ. ಜೇಮ್ಸ್ ಬಾಂಡ್ ಹೆಸರಿನ ಗುಟ್ಟೇನು? 007 ಇದರ ಅರ್ಥ ಏನು? ಆ ಫಿಲ್ಮ್ಗಳಿಗೆ ಸ್ಫೂರ್ತಿ ಯಾರು? ಇಯಾನ್ ಫ್ಲೆಮಿಂಗ್, ಜೇಮ್ಸ್ ಬಾಂಡ್ಗೂ ಪಕ್ಷಿಗಳಿಗೂ ಏನು ಸಂಬಂಧ? ನಮಸ್ಕಾರ ಸ್ನೇಹಿತರೆ, ಎಕೋಸ್ಕೋಪ್ಗೆ ಸ್ವಾಗತ. ನಾಳೆ ಜನವರಿ 5ನೇ ತಾರೀಕಿನಂದು ರಾಷ್ಟ್ರೀಯ ಪಕ್ಷಿಗಳ ದಿವಸ. ಅದರ ಮುನ್ನಡಿಯಾಗಿ ಇದೊಂದು ವಿಶೇಷ ಸಂಚಿಕೆ. ನಮ್ಮ ದೇಶದ ರಾಷ್ಟ್ರ ಪಕ್ಷಿ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ತಕ್ಷಣ ಉತ್ತರ ಹೇಳ್ತೀರಿ ಅಲ್ವಾ? ಆದ್ರೆ ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು, ತಮಿಳುನಾಡಿನ ರಾಜ್ಯ ಪಕ್ಷಿ ಯಾವುದು ಅನ್ನುವಂತಹ ಪ್ರಶ್ನೆಗಳನ್ನೇನಾದ್ರೂ ಕೇಳಿಬಿಟ್ರೆ ಸ್ವಲ್ಪ ಗೊಂದಲ ಆಗಬಹುದು ಅಲ್ವಾ? ಆದ್ರೂ ಆ ಪಕ್ಷಿಗಳನ್ನ ಆಯ್ಕೆ ಮಾಡಿಕೊಳ್ಳುವುದರ ಹಿಂದಿನ ಕಾರಣ ಏನು, ಯಾವ ಆಧಾರದ ಮೇಲೆ ಆಯ್ಕೆ ಮಾಡ್ತಾರೆ, ಇನ್ನು ಹಲವು ಪ್ರಶ್ನೆಗಳಿಗೆ ನಾಳಿನ ವಿಡಿಯೋ ಅಂದ್ರೆ ಜನವರಿ 5ನೇ ತಾರೀಕಿನ ಹಕ್ಕಿಗಳ ದಿವಸದ ವಿಡಿಯೋವನ್ನ ನೋಡಿ ಪೂರ್ಣ ಉತ್ತರ ಸಿಗುತ್ತೆ. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಇವತ್ತು ಪಕ್ಷಿ ತಜ್ಞರ ಬಗ್ಗೆ ಸ್ವಲ್ಪ ಮಾತಾಡೋಣ. ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡೋರು ಸಾವಿರಾರು ಜನ ಇದ್ದಾರೆ ನೋಡಿ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ವಿವಿಧ ಪ್ರದೇಶಗಳಲ್ಲಿ 10 ವರ್ಷಗಳ ಕಾಲ ಅಧ್ಯಯನ ಮಾಡಿ ಎಲ್ಲರೂ ಕೂಡ ಅವರವರ ಅನುಭವಗಳನ್ನ ವಿಶ್ವಮಟ್ಟದ ಹಲವು ವೇದಿಕೆಗಳ ಮುಖಾಂತರ ಹಂಚಿಕೊಂಡಿದ್ದಾರೆ. ಆ ರೀತಿ ಅಧ್ಯಯನ ಮಾಡಿದವರಲ್ಲಿ ನಮ್ಮ ದೇಶದ ಡಾಕ್ಟರ್ ಸಲೀಂ ಆಲಿ ಅವರು ಕೂಡ ಬಹಳ ಪ್ರಸಿದ್ಧರು. ವಿವಿಧ ರೀತಿಯ ಪಕ್ಷಿಗಳ ಮೇಲೆ ಅಧ್ಯಯನ ನಡೆಸಿ ಹಲವಾರು ಪುಸ್ತಕಗಳನ್ನ ರಚಿಸಿ ನಮ್ಮ ಮುಂದಿನ ಪೀಳಿಗೆಗಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಇಲ್ಲಿ ನೋಡಿ, ಬರ್ಡ್ ಮ್ಯಾನ್ ಆಫ್ ಇಂಡಿಯಾ ಅಂದ್ರೆ ಯಾರು ಅಂತ ಗೊತ್ತಾ ನಿಮ್ಗೆ? ಅವರೇ ಪದ್ಮವಿಭೂಷಣ ಸಲೀಂ ಅಲಿ ಅವರು. ಸಂಸ್ಕೃತ, ಉರ್ದು ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಅಲಿ ಅಂದ್ರೆ ಅತ್ಯುತ್ತಮ, ಶ್ರೇಷ್ಠ ಅಂತ ಅರ್ಥ. ಸಲೀಂ ಅಲಿ ಅವರು ಅವರ ಹೆಸರಿಗೆ ತಕ್ಕಂತೆ ಅತ್ಯುತ್ತಮ ಜೀವನ ಮಾಡಿ ಸಮಾಜ ಮತ್ತು ಪ್ರಕೃತಿಗೆ ಶ್ರೇಷ್ಠ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಇಂತಹ ಶ್ರೇಷ್ಠ ವ್ಯಕ್ತಿಯ ಬಗ್ಗೆ ವಿವರವಾಗಿ ಇನ್ನೊಮ್ಮೆ ಮಾತಾಡೋಣ. ಜನವರಿ 4ನೇ ತಾರೀಕು ಪ್ರಪಂಚದ ಪಕ್ಷಿ ಸಂಶೋಧಕರಲ್ಲಿ ಒಂದು ವಿಶೇಷ ದಿನ. ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸ್ನೇಹಿತರೆ, ಜೇಮ್ಸ್ ಬಾಂಡ್ ಅಂತ ಇಂಗ್ಲಿಷ್ ಫಿಲ್ಮ್ಗಳು ಬಹಳ ಫೇಮಸ್ ಆಗಿವೆ ಅಲ್ವಾ? ಅವುಗಳಲ್ಲಿ ಅಂದಾಜು 27 ಜೇಮ್ಸ್ ಬಾಂಡ್ ಫಿಲ್ಮ್ಗಳಿವೆ. ಸ್ನೇಹಿತರೆ, ನೀವೆಲ್ಲರೂ ಆ ಜೇಮ್ಸ್ ಬಾಂಡ್ ಫಿಲ್ಮ್ಗಳನ್ನ ನೋಡಿದಿರಲ್ವಾ? ಬಹುಶಃ 8 ವರ್ಷದವರಿಂದ 80 ವರ್ಷದವರೆಗೆ ಎಲ್ಲರೂ ಬಹುತೇಕ ನೋಡಿರ್ತಾರೆ ಅನ್ಕೊಂಡಿದ್ದೀನಿ. ಆ ಜೇಮ್ಸ್ ಬಾಂಡ್ ಅನ್ನುವಂತಹ ಪತ್ತೇದಾರಿ ಕಾದಂಬರಿ ಪುಸ್ತಕ ಬರೆದವರು ಇಂಗ್ಲೆಂಡ್ ದೇಶದ ಇಯಾನ್ ಫ್ಲೆಮಿಂಗ್ಸ್ ಅಂತ. ಅವರು ಒಟ್ಟು 27 ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಎಲ್ಲಾ ಪುಸ್ತಕಗಳು ಫಿಲ್ಮ್ಗಳಾಗಿವೆ. ಇವರು ಕೂಡ ಪಕ್ಷಿಗಳ ಬಗ್ಗೆ ಸಂಶೋಧನೆ ಮಾಡುವ ಹವ್ಯಾಸ ಇಟ್ಕೊಂಡಿದ್ದವರು. ಆದ್ರಿಂದ ಇವರ ಕೆಲವು ಚಿತ್ರಗಳಲ್ಲಿ ಯಾವುದಾದ್ರೂ ಒಂದು ಸನ್ನಿವೇಶಗಳಲ್ಲಿ ಪಕ್ಷಿಗಳ ಬಗ್ಗೆ ಚಿತ್ರೀಕರಣ ಇರುತ್ತೆ. ಇವರು 1952ನೇ ಇಸವಿಯಲ್ಲಿ ತಮ್ಮ ಮೊಟ್ಟ ಮೊದಲನೇ ಕಾದಂಬರಿ ಬರೆಯುವಾಗ ಹೀರೋ ಪಾತ್ರಕ್ಕೆ ಒಳ್ಳೆಯ ಹೆಸರು ಬೇಕು ಅಂತ ಹುಡುಕ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರ ಕೈಗೆ ಒಂದು ಪುಸ್ತಕ ಸಿಗುತ್ತೆ. ಅದರ ಹೆಸರು ಬರ್ಡ್ಸ್ ಆಫ್ ದಿ ವೆಸ್ಟ್ ಇಂಡೀಸ್ ಅಂತ. ಅದರ ಲೇಖಕರ ಹೆಸರು ಜೇಮ್ಸ್ ಬಾಂಡ್. ಅದನ್ನ ನೋಡಿದ ತಕ್ಷಣ ಇದೇ ನನ್ನ ಹೀರೋ ಹೆಸರು ಅಂತ ನಿರ್ಧಾರ ಮಾಡಿಬಿಟ್ರು. ನಂತರ ಆ ಪುಸ್ತಕವನ್ನು ಓದಿದ್ರು. ಆ ನಿಜವಾದ ಜೇಮ್ಸ್ ಬಾಂಡ್ ಒಬ್ಬ ಜಗತ್ ಪ್ರಸಿದ್ಧ ಪಕ್ಷಿ ಸಂಶೋಧನಾ ವಿಜ್ಞಾನಿ. ಅಮೆರಿಕ ದೇಶದ ವಿಜ್ಞಾನಿಯಾಗಿದ್ದ ಈ ಜೇಮ್ಸ್ ಬಾಂಡ್ ವೆಸ್ಟ್ ಇಂಡೀಸ್ ದೇಶಗಳಲ್ಲಿ 16 ವರ್ಷಗಳ ಕಾಲ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡಿ 1936ನೇ ಇಸವಿಯಲ್ಲಿ ಬರ್ಡ್ಸ್ ಆಫ್ ದಿ ವೆಸ್ಟ್ ಇಂಡೀಸ್ ಅನ್ನುವಂತಹ ಒಂದು ಪುಸ್ತಕವನ್ನ ಬರೆದಿದ್ರು. ಆ ಪುಸ್ತಕ ಪಕ್ಷಿ ವಿಜ್ಞಾನ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾರಾಟವಾಗಿ ಒಂದು ವಿಶ್ವ ದಾಖಲೆಯನ್ನೇ ಮಾಡಿತ್ತು. ಆ ಜೇಮ್ಸ್ ಬಾಂಡ್ ಜಗತ್ ಪ್ರಸಿದ್ಧರಾಗಿ ವಿಶ್ವದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದ್ರು. ಆ ಸಮಯದಲ್ಲಿ ಈಗಿನ ರೀತಿ ಮೊಬೈಲ್ ಆಗ್ಲಿ ಅಥವಾ ಲ್ಯಾಂಡ್ ಫೋನ್ ಆಗ್ಲಿ ಸಾಮಾನ್ಯ ಆಗಿರ್ಲಿಲ್ವಲ್ಲ. ಅಂತಹ ಸಂದರ್ಭದಲ್ಲಿ ಇಯಾನ್ ಫ್ಲೆಮಿಂಗ್ ರವರು 1952ನೇ ಇಸವಿಯಲ್ಲಿ ಜೇಮ್ಸ್ ಬಾಂಡ್ ರವರ ಪತ್ನಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ತಾನೊಂದು ಪತ್ತೇದಾರಿ ಕಾದಂಬರಿ ಬರೆಯುತ್ತಿರುವುದಾಗಿಯೂ ಆ ಕಥೆಯ ಹೀರೋ ಪಾತ್ರಕ್ಕೆ ಒಂದು ಸೂಕ್ತ ಹೆಸರಿಗಾಗಿ ಹುಡುಕ್ತಾ ಇರೋದಾಗಿಯೂ ಅದಕ್ಕೆ ತಮ್ಮ ಪತಿಯ ಹೆಸರು ಸೂಕ್ತವಾಗಿದೆ, ಆದ್ರಿಂದ ನಿಮ್ಮ ಅನುಮತಿ ಇದ್ರೆ ಆ ಹೀರೋ ಪಾತ್ರಕ್ಕೆ ಜೇಮ್ಸ್ ಬಾಂಡ್ ಅಂತ ಹೆಸರಿಡೋದಕ್ಕೆ ಇಚ್ಛಿಸ್ತೀನಿ ಅಂತ ಕೇಳಿ ಅವರ ಅನುಮತಿ ಪಡೆದಿದ್ರು. ಮುಂದೆ ಅವರು ಬರೆದ ಎಲ್ಲಾ ಕಾದಂಬರಿಗಳ ಹೀರೋ ಪಾತ್ರಕ್ಕೆ ಜೇಮ್ಸ್ ಬಾಂಡ್ 007 ಅಂತ ನಾಮಕರಣ ಕೂಡ ಮಾಡಿದ್ರು. ಈ ಪುಸ್ತಕಕ್ಕೆ ಹೆಸರಿಡೋದಕ್ಕೆ ಮೊದಲೇ ಅಪ್ಪಣೆ ಪಡೆಯುವಂತಹ ಸೌಜನ್ಯತೆ ಒಂದು ಬಹುದೊಡ್ಡ ವ್ಯಕ್ತಿತ್ವ ಅಲ್ವಾ? ಆದ್ರೆ ನಾವಾಗಿದ್ರೆ ಅದಕ್ಕೆ ಅನುಮತಿ ಆದ್ರೂ ಯಾಕೆ ಬೇಕು ಅಂತಿದ್ವಿ ಅಲ್ವಾ? ಇಯಾನ್ ಫ್ಲೆಮಿಂಗ್ಸ್ ರವರು 10 ವರ್ಷಗಳ ನಂತರ ಅಂದ್ರೆ 1964ನೇ ಇಸವಿಯಲ್ಲಿ
ಪಕ್ಷಿ ತಜ್ಞರಾದ ಜೇಮ್ಸ್ ಬಾಂಡ್ ರವರನ್ನ ಭೇಟಿಯಾದರು. ಇಯಾನ್ ಫ್ಲೆಮಿಂಗ್ಸ್ ರವರು ಆಗ ತಾನೇ ಒಂದು ಪುಸ್ತಕ ರಚಿಸಿದ್ರು. ಅದರ ಹೆಸರು ಯು ಓನ್ಲಿ ಲೀವ್ ಟ್ವೈಸ್ ಅಂತ. ಆ ಪುಸ್ತಕದ ಮೊದಲನೇ ಸಂಚಿಕೆಯನ್ನ ಜೇಮ್ಸ್ ಬಾಂಡ್ಗೆ ಜ್ಞಾಪಕಾರ್ಥವಾಗಿ ನೀಡುವಾಗ ಆ ಪುಸ್ತಕದಲ್ಲಿ ಟು ದ ರಿಯಲ್ ಜೇಮ್ಸ್ ಬಾಂಡ್ ಫ್ರಮ್ ದ ಥೀಫ್ ಆಫ್ ಹಿಸ್ ಐಡೆಂಟಿಟಿ ಅಂತ ಬರೆದುಕೊಟ್ರು. ಹಾಗೆ ಅವರು ಬರೆಯುವ ಔದಾರ್ಯತೆ ಮತ್ತು ಸರಳ ಸತ್ಯವನ್ನ ಮೆಚ್ಚಲೇಬೇಕು. ಆ ಒಂದು ಪುಸ್ತಕ 2008 ಡಿಸೆಂಬರ್ ತಿಂಗಳಿನಲ್ಲಿ ಹರಾಜಾದಾಗ $84,000 ಮಾರಾಟ ಆಯಿತು. ಇವತ್ತಿನ ರೂಪಾಯಿಗೆ ಹೋಲಿಸಿದರೆ ಅದರ ಬೆಲೆ ಅಂದಾಜು 60 ಲಕ್ಷ ರೂಪಾಯಿಗಳು. ಇನ್ನು 007 ಅನ್ನೋದು ಯಾಕೆ ಬಂತು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತಲ್ವಾ. 2 ಬಾರಿ ಕೊಲೆ ಮಾಡಿದವನು ಅನ್ನೋದಕ್ಕೆ 2 ಸೊನ್ನೆಗಳಂತೆ. ಫ್ಲೆಮಿಂಗ್ ರವರು ಪುಸ್ತಕ ಬರೆಯಲು ಸ್ಫೂರ್ತಿಯಾದವರು ಬ್ರಿಟಿಷ್ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಸೇವೆ ಮಾಡ್ತಾ ಇದ್ದಂತಹ 7ನೇ ಸೀಕ್ರೆಟ್ ಏಜೆಂಟ್ ಅಂತೆ. ಅದಕ್ಕೋಸ್ಕರ 007 ಅಂತ ನಾಮಕರಣ ಮಾಡಿದ್ರಂತೆ. ಇಲ್ಲಿ ಇನ್ನೊಂದು ಕಾಕತಾಳೀಯ ಇದೆ. ಪರಿಸರದಲ್ಲಿ ವ್ಯತ್ಯಾಸ ಮತ್ತು ಹವಾಮಾನ ವೈಪರೀತ್ಯವಾದರೆ ಪಕ್ಷಿಗಳ ಚಲನವಲನಗಳಲ್ಲಿ ಬದಲಾವಣೆ ಕಾಣುತ್ತೆ. ಅಂತಹ ಬದಲಾವಣೆಯ ಪ್ರಕಾರ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಅದರ ಬಗ್ಗೆ ಮತ್ತೊಮ್ಮೆ ಮಾತಾಡೋಣ. ಆದ್ರಿಂದ ಪರಿಸರ ವಿಜ್ಞಾನದಲ್ಲಿ ಪಕ್ಷಿಗಳನ್ನ ಒಂದು ಅಳತೆ ಮಾಪನವಾಗಿ ಪರಿಗಣಿಸ್ತಾರೆ. ಅದಕ್ಕೋಸ್ಕರ ಬರ್ಡ್ಸ್ ಆರ್ ದ ಕ್ಯಾನರಿ ಇನ್ ದ ಕೋಲ್ ಮೈನ್ ಅನ್ನುವಂತಹ ಗಾದೆ ಹುಟ್ಕೊಂಡಿದೆ. ಅದಕ್ಕೆ ಕಾಕತಾಳೀಯ ಅನ್ನುವಂತೆ ಜೇಮ್ಸ್ ಬಾಂಡ್ನ ಸರಣಿ ಚಿತ್ರಗಳ ಮೊಟ್ಟ ಮೊದಲ ಚಿತ್ರದ ಹೀರೋ ಹೆಸರು ಶಾನ್ ಕ್ಯಾನರಿ ಅಂತ. ಆಶ್ಚರ್ಯ ಎಂಬಂತೆ ಕ್ಯಾನರಿ ಅನ್ನೋದು ಒಂದು ಪಕ್ಷಿಯ ಹೆಸರು. ಎಂತಹ ವಿಸ್ಮಯ ಅಲ್ವಾ ಸ್ನೇಹಿತರೆ. ಇದಿಷ್ಟು ಜೇಮ್ಸ್ ಬಾಂಡ್ನ ಹಿನ್ನೆಲೆಯಾಯಿತು. ಇವತ್ತು ಅಂದ್ರೆ ಜನವರಿ 4ನೇ ತಾರೀಕಿನಂದು ಪಕ್ಷಿ ತಜ್ಞರಾದ ಜೇಮ್ಸ್ ಬಾಂಡ್ ರವರ ಜನ್ಮದಿನ. ಅವರ ಜ್ಞಾಪಕಾರ್ಥವಾಗಿ ಈ ವಿಡಿಯೋ. ಇವತ್ತಿನ ಜೇಮ್ಸ್ ಬಾಂಡ್ ಅಂದ್ರೆ ಪಕ್ಷಿ ಅಥವಾ ಪಕ್ಷಿ ತಜ್ಞ ಜ್ಞಾಪಕ ಬರ್ತಾರೆ ಅಲ್ವಾ. ಇವತ್ತಿನಿಂದ ಜೇಮ್ಸ್ ಬಾಂಡ್ ಅಂದ್ರೆ ಅವರ ಸಿನಿಮಾಗಳು ಮಾತ್ರ ಅಲ್ಲ, ಪಕ್ಷಿ ಅಥವಾ ಪಕ್ಷಿ ತಜ್ಞ ಕೂಡ ಜ್ಞಾಪಕಕ್ಕೆ ಬರ್ತಾರೆ ಅಲ್ವಾ. ಈ ವಿಡಿಯೋದ ಇನ್ನೊಂದು ಹಿನ್ನೆಲೆ ಏನಪ್ಪಾ ಅಂದ್ರೆ ಪ್ರಾಣಿ ಪಕ್ಷಿಗಳು ಮತ್ತು ಹುಳ ಹುಪ್ಪಟೆಗಳ ಬಗ್ಗೆ ಸಂಶೋಧನೆ ಮಾಡುವವರೂ ಕೂಡ ವಿಶ್ವ ಪ್ರಸಿದ್ಧರಾಗಬಹುದು ಅಂತ. ಯಾಕಂದ್ರೆ ಈ ಭೂಮಿಯಲ್ಲಿ ಕೋಟ್ಯಾಂತರ ಜೀವಿಗಳಿವೆ. ಅಂತಹ ಎಲ್ಲ ಜೀವಿಗಳ ಪರೋಕ್ಷ ಸಹಾಯದಿಂದ ಇವತ್ತು ಮನುಷ್ಯ ಬದುಕ್ತಾ ಇದ್ದಾನೆ. ಪರಿಸರದಲ್ಲಿ ಇಂತಹ ಜೀವಿಗಳ ಜೈವಿಕ ಪಾತ್ರ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೋಬೇಕು. ಪ್ರತಿಯೊಂದು ಜೀವಿಯ ಸುತ್ತಮುತ್ತ ಅದರ ಪ್ರಭಾವಳಿ ಅಥವಾ ರಾಸಾಯನಿಕ ಕಂಪನ ಪ್ರಭಾವ ಬೀರ್ತಾ ಇರುತ್ತೆ. ಯಾವುದೇ ಒಂದು ಜೀವಿಯನ್ನ ಒಂದು ವಸ್ತುವಿನ ರೀತಿ ನೋಡಬಾರದು. ಆದ್ರಿಂದ ಈ ವರ್ಷದ ಪಕ್ಷಿಗಳ ದಿವಸದ ಥೀಮ್ ಏನಪ್ಪಾ ಅಂದ್ರೆ ಸಿಂಗ್, ಫ್ಲೈ, ಸೋರ್, ಲೈಕ್ ಅ ಬರ್ಡ್ ಅಂತ. ಆದ್ರಿಂದ ಜನಗಳ ಸ್ಫೂರ್ತಿಗಾಗಿ ನಮ್ಮ ಸಲೀಂ ಅಲಿ ಒರಿಜಿನಲ್ ಜೇಮ್ಸ್ ಬಾಂಡ್, ವಿವಿಧ ಪ್ರಾಣಿ ಪಕ್ಷಿಗಳ ಪ್ರಭಾವ ಮುಂತಾದ ಹಲವು ವಿಷಯಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ವಿವರವಾದ ವಿಡಿಯೋಗಳು ನಿಮ್ಮ ಹತ್ರ ಬರ್ತವೆ. ನೀವು ಎಕೋಸ್ಕೋಪ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನಮ್ಮ ಜೊತೆನೇ ಇರಿ. ನಮಸ್ಕಾರ.